ಏನೊಂದು ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಪ್ರಯತ್ನ ಮಾಡುತ್ತಿದೆಯೋ ನಿಜಕ್ಕೂ ಯುವಕರ ಭವಿಷ್ಯ ವಿದ್ಯಾರ್ಥಿಗಳ ಭವಿಷ್ಯ ಜೊತೆಯಲ್ಲಿ ಚೆಲ್ಲಾಟ ಆಡುತ್ತಿದ್ದಾರೆ ಏನೊಂದು ನಮ್ಮ ಪ್ರಾಥಮಿಕ ಶಿಕ್ಷಣ ಸಚಿವರು ಎಕ್ಸ್‌ಪ್ಯಾನ್ಷನ್ ಆಫ್ ಎನ್ಇಪಿ ಅಂದ್ರೆ ನಾರ್ತ್ ಇಂಡಿಯನ್ ಎಜುಕೇಶನ್ ಪಾಲಿಸಿ ಕರಿಕಲ್ ಫ್ರೇಮ್ ವರ್ಕ್ಗಳು ಎನ್ಇಪಿಗೂ ಬಹಳ ವ್ಯತ್ಯಾಸ ಇದೆ ಇಷ್ಟು ಸನ್ಮಾನಿಯಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ನಿರ್ದಂತ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳಿಗೆ ಇದು ಪರಿಗ್ರಹಣ ಇದೆಯೋ ನನಗೆ ಗೊತ್ತಿಲ್ಲ ಯುಜಿಸಿ ಮಾನ್ಯತೆ ಇಲ್ಲದೆ ಯಾವ ಯೂನಿವರ್ಸಿಟಿ ನಡೆಯುತ್ತಾಗಿದೆ ಯಾವ್ದಾನು ಒಂದು ಡಿಗ್ರಿ ರೆಕಗ್ನೈಸ್ ಆಗ್ಲಿಕ್ಕೆ ಆಗುತ್ತ ರಾಜ್ಯ ಶಿಕ್ಷಣ ನೀತಿಯನ್ನು ಮಾಡುವಂತ ಕಚೇರಿ ಎಲ್ಲಿದೆ ಅಂತ ಗೊತ್ತಿಲ್ಲ ನನಗೆ ಅದಕ್ಕೊಂದು ಇಮೇಲ್ ಇದೆಯಾ ಅಂತ ಗೊತ್ತಿಲ್ಲ ಸಲಹೆ ಕೊಡೋದು ಹೇಗೆ ಏನೊಂದು ರಾಷ್ಟ್ರೀಯ ಶಿಕ್ಷಣ ನೀತಿ ಅನ್ನುವಂಥದ್ದು 1968ರಲ್ಲಿ ಪ್ರಥಮ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಘೋಷಣೆ ಮಾಡಿ ಅನುಷ್ಠಾನ ಮಾಡುವಂತದ್ದು 1968 ರಿಂದ ಪ್ರಾರಂಭವಾಗಿ ತದನಂತರ ಎರಡನೇ ರಾಷ್ಟ್ರೀಯ ಶಿಕ್ಷಣ ನೀತಿ 86 ರಲ್ಲಿ ತರುವಂತದಾಯಿತು ಈ ಮೂರನೇ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ 34 ವರ್ಷ ನಂತರ ಏನು ಮೂರನೇ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಘೋಷಣೆ ಜುಲೈ ತಿಂಗಳಲ್ಲಿ ಘೋಷಣೆ ಆಗಿರುವಂತದಿದೆ ಈ ಘೋಷಣೆ ಆದಂತ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ನಾವು ಕರ್ನಾಟಕ ರಾಜ್ಯದಲ್ಲಿ 21 ರಿಂದ ಅನುಷ್ಠಾನವನ್ನು ಮಾಡಿದ್ದೀವಿ ಏನೊಂದು ರಾಷ್ಟ್ರೀಯ ಶಿಕ್ಷಣ ಅನ್ನುವಂತದ್ದು ತಮಗೆಲ್ಲ ಗೊತ್ತಿದ್ದ ಹಾಗೆ ಮೊದಲು ಸ್ಟೇಟ್ ಲಿಸ್ಟ್ ಅಲ್ಲಿ ಇತ್ತು ಮಧ್ಯದಲ್ಲಿ ಅಂದೇನು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಕೇಂದ್ರದಲ್ಲಿ ಶಿಕ್ಷಣವನ್ನ ಕನ್ಕರೆಂಟ್ ಲಿಸ್ಟ್ಗೆ ಕೊಂಡೊಯ್ಯುವಂತದಾಯಿತು ಕನ್ಕರೆಂಟ್ ಲಿಸ್ಟ್ ಅಡಿಯಲ್ಲಿ ತರುವಂತದಾಗಿದೆ ಈ ಕನ್ಕರೆಂಟ್ ಲಿಸ್ಟ್ಗೆ ತಂದಾಗ ಕೇಂದ್ರದ ನೀತಿ ಕೇಂದ್ರದ ಕಾನೂನು ರಾಜ್ಯದ ಕಾನೂನು ಮೇಲೆ ಅದು ಪ್ರಿವೇಲ್ ಆಗುವಂತದಾಗುತ್ತೆ ಯಾವುದೇ ಒಂದು ನೀತಿ ರಾಜ್ಯ ತಂದಾಗ ಕೇಂದ್ರ ತಂದಾಗ ಕೇಂದ್ರದ ನೀತಿ ಪ್ರಿವೇಲ್ ಆಗುವಂತದಾಗುತ್ತೆ ಅದಕ್ಕೆ ಹೆಚ್ಚು ಆದ್ಯತೆ ಸಿಗುವಂತದ್ದೇ ಅದೇ ಅನುಷ್ಠಾನ ಆಗುವಂತದಾಗುತ್ತೆ ಅದಕ್ಕೆ ಕಾನೂನಲ್ಲಿ ಮೇಲ್ಭಾಗ ಸಿಗುವಂತದಾಗುತ್ತೆ ಅದಕ್ಕೆ ಮೇಲಿನ ಹೆಚ್ಚಿನ ಮಾನ್ಯತೆ ಅಥವಾ ಸಂಪೂರ್ಣವಾಗಿ ಅದಕ್ಕೆ ಮಾನ್ಯತೆ ಸಿಗುವಂತದಾಗುತ್ತೆ ಅದನ್ನೇ ಒಪ್ಪಿಕೊಳ್ಳುವಂತದಾಗುತ್ತೆ ಕನ್ಕರೆಂಟ್ ಲಿಸ್ಟ್ ಅಂತ ಬಂದಾಗ ರಾಷ್ಟ್ರೀಯ ಕಾನೂನು ರಾಷ್ಟ್ರೀಯ ನೀತಿ ಅದರ ಮೇಲೆ ಪ್ರಿವೇಲ್ ಆಗುವಂತದಾಗುತ್ತೆ ಹಾಗಾಗಿ ಕನ್ಕರೆಂಟ್ ಲಿಸ್ಟ್ ಅಂತ ಶಿಕ್ಷಣ ತಂದ ನಂತರ ಎಲ್ಲಿ ಕೇಂದ್ರ ತಂದಿರಲ್ಲ ಅಲ್ಲಿ ರಾಜ್ಯದ ನೀತಿಯನ್ನು ತರುವಂತದಾಗುತ್ತೆ ರಾಜ್ಯದ ಕಾನೂನುಗಳು ತರುವಂತದಾಗುತ್ತೆ ಮತ್ತು ಕೋಆರ್ಡಿನೇಷನ್ ಅಲ್ಲಿ ತರುವಂತದಾಗುತ್ತೆ ಸಾಮಾನ್ಯವಾಗಿ ಕೋಆರ್ಡಿನೇಷನ್ ಇರುತ್ತೆ ಇವತ್ತು ಎಲ್ಲಾ ನ್ಯಾಷನಲ್ ರೆಗ್ಯುಲೇಟರಿ ಬಾಡಿ ತಮ್ಗೆ ಹೇಳಬೇಕು ಅಂದ್ರೆ ಯುಜಿಸಿ ಮಾನ್ಯತೆ ಇಲ್ಲದೆ ಯಾವ್ದಾರ ಯೂನಿವರ್ಸಿಟಿ ನಡೆಯುತ್ತಾ ಹೇಳಿ ಯಾವ್ದಾರ ಒಂದು ಡಿಗ್ರಿ ರೆಕಗ್ನೈಸ್ ಆಗ್ಲಿಕ್ಕೆ ಆಗುತ್ತಾ ಯಾವ್ದಾರ ಒಂದು ಡಿಗ್ರಿ ಕೋರ್ಸ್ ಇನ್ಸ್ಟಿಟ್ಯೂಟ್ ಮಾಡ್ಲಿಕ್ಕೆ ಆಗುತ್ತಾ ಇವತ್ತು ಏನೇ ಒಂದು ಸಣ್ಣ ಪ್ರಮೋಷನ್ ಕೊಡಬೇಕು ಅಂದ್ರೆ ಯುಜಿಸಿಯ ಮಾನದಂಡನ ಇಟ್ಕೊಂಡು ಪ್ರಮೋಷನ್ ಕೊಡಂತ ಆಗುತ್ತೆ ವೈಸ್ ಚಾನ್ಸಲರ್ ನೇಮಕಾತಿ ಮಾಡಂತಾಗುತ್ತೆ ಟೀಚರ್ಗಳ ನೇಮಕಾತಿನೂ ಯುಜಿಸಿಯ ನಿಯಮದ ಪ್ರಕಾರವಾಗಿ ನೇಮಕಾತಿ ಮಾಡಂತದಾಗುತ್ತೆ ಇವೆಲ್ಲ ಇರಬೇಕಾಗಿದ್ರೆ ಒಂದೇ ಒಂದು ಯಾವ ಯೂನಿವರ್ಸಿಟಿಗೆ ಮಾನ್ಯತೆ ಒಂದೇ ಒಂದು ಓಪನ್ ಯೂನಿವರ್ಸಿಟಿಗೆ ಒಂದು ಸಣ್ಣ ಸಮಸ್ಯೆ ಆಗದ ಕಾರಣ ಅಲ್ಲಿರುವಂತ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಸಮಸ್ಯೆಗೆ ಸಿಲುಕಿದ್ರು ಅಂತದ್ದು ನಮ್ಗೆ ಗೊತ್ತಿದೆ ಮಾನ್ಯತೆ ಕೇವಲ ಒಂದು ವರ್ಷ ಎರಡು ವರ್ಷಕ್ಕೆ ಸಿಕ್ಕಿಲ್ಲದ ಸಂದರ್ಭದಲ್ಲಿ ಯಾವ ರೀತಿ ಸಮಸ್ಯೆಗೆ ಆ ವಿಶ್ವವಿದ್ಯಾನಿಲಯ ಸಮಸ್ಯೆಯನ್ನು ಎದುರಿಸ್ತು ಅನ್ನೋದು ತಮ್ಮ ಕಣ್ಣು ಮುಂದೆ ಇದೆ ಹಾಗಾಗಿ ಈ ರೀತಿ ಪ್ರತ್ಯೇಕತೆ ಒಂದು ರಾಜಕೀಯ ಪ್ರೇರಿತವಾಗಿ ಏನೊಂದು ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಪ್ರಯತ್ನ ಮಾಡ್ತಿದೆಯೋ ನಿಜಕ್ಕೂ ಯುವಕರ ಭವಿಷ್ಯ ವಿದ್ಯಾರ್ಥಿಗಳ ಭವಿಷ್ಯ ಜೊತೆಯಲ್ಲಿ ಚೆಲ್ಲಾಟ ಆಡ್ತಿದ್ದಾರೆ ಒಂದು ಜವಾಬ್ದಾರಿಯುತವಾಗಿ ನಡ್ಕೋತಿಲ್ಲ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿ ಎದ್ದು ಕಾಣುವಂಥದ್ದು ನಾನು ಯಾಕೆಂದ್ರೆ ಬಾರಿ ಬಾರಿ ಹೇಳ್ತಾ ಇದ್ದೀನಿ ಮತ್ತೆಲ್ಲ ರೆಗ್ಯುಲೇಟರಿ ಬಾಡೀಸ್ ನೀವು ನೋಡಿ ಎಐಸಿಟಿ ಅಥವಾ ಫಾರ್ಮಸಿ ಕೌನ್ಸಿಲ್ ಟೀಚರ್ಸ್ ಕೌನ್ಸಿಲ್ ಈ ರೀತಿ ಎಲ್ಲಾ ಕ್ಷೇತ್ರಕ್ಕೂ ರೆಗ್ಯುಲೇಟರಿ ಬಾಡೀಸ್ ಇರುವಂತದ್ದು ಎಲ್ಲ ರಾಷ್ಟ್ರ ಮಟ್ಟದಲ್ಲಿ ಇರುವಂತದ್ದು ಇದನ್ನು ಹೊರತುಪಡಿಸಿ ಮಾಡ್ತಾರಾ ಯಾವ್ದಾರು ಇಂಜಿನಿಯರಿಂಗ್ ಕೋರ್ಸ್ ನೀವು ಎಐಸಿಟಿ ಇಲ್ಲದೆ ಮಾಡಿ ಅಂತ ಮಾಡೋಕ್ಕಾಗತ್ತಾ ಯಾವ್ದಾರು ಮ್ಯಾನೇಜ್ಮೆಂಟ್ ಕೋರ್ಸ್ ನೀವು ಎಐಸಿಟಿ ಇಲ್ಲದೆ ಮಾಡಿ ಮಾಡೋಕ್ಕಾಗತ್ತಾ ಟೀಚರ್ಸ್ ಕೌನ್ಸಿಲ್ ರೆಕಗ್ನೇಷನ್ ಇಲ್ಲದೆ ನೀವು ಬಿ ಎಡ್ ಕೋರ್ಸ್ ಟಿ ಸಿ ಎಚ್ ನಡೆಸಿ ನಡೆಸಕ್ಕಾಗತ್ತಾ ಯಾವ್ದಾರ
ಈ ರೀತಿ ಎಲ್ಲಾ ರೆಗ್ಯುಲೇಟರಿ ಬಾಡಿ ಇತಿಹಾಸದಲ್ಲಿ ಒನ್ ನೇಷನ್ ಒನ್ ಸಿಲೆಬಸ್ ಅನ್ನು ತಂದವರು ಯಾರು ಯಾವ ಕಾಲದಲ್ಲಿ ತಂದಿದ್ರು ಸೊ ಇವರು ಯಾವತ್ತು ಇಂತ ಪ್ರಯತ್ನಗಳನ್ನು ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ವರ್ಕ್ ಕರಿಕ್ಯುಲಮ್ ಫ್ರೇಮ್ ವರ್ಕ್ ಗೂ ಎನ್ಇಪಿಗೂ ಬಹಳ ವ್ಯತ್ಯಾಸ ಇದೆ ಪಠ್ಯಕ್ರಮ ಪಠ್ಯಕ್ರಮ ಮತ್ತು ಶಿಕ್ಷಣ ನೀತಿ ಪ್ರತ್ಯೇಕ ಅದು ಇಷ್ಟು ಸನ್ಮಾನಿ ಇಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರದಲ್ಲಿರುವಂತಹ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳಿಗೆ ಇದು ಪರಿಜ್ಞಾನ ಇದೆಯೋ ಇಲ್ಲೋ ನಂಗೆ ಗೊತ್ತಿಲ್ಲ ಇದರ ಅರಿವಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಕರಿಕ್ಯುಲಮ್ ಫ್ರೇಮ್ ವರ್ಕ್ ಬೇರೆ ಎಜುಕೇಶನ್ ಪಾಲಿಸಿನೇ ಬೇರೆ ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ವರ್ಕ್ ಅನ್ನುವಂಥದ್ದು ಪ್ರತ್ಯೇಕ ಮತ್ತು ಶಿಕ್ಷಣ ನೀತಿನೇ ಪ್ರತ್ಯೇಕ ಹಾಗಾಗಿ ಕಲಿಯೋದು ಕಲಿಸೋದು ಏನಿದೆಯಲ್ಲ ಕಲಿಯೋದು ಕಲಿಸೋದು ಲರ್ನಿಂಗ್ ಅಂಡ್ ಟೀಚಿಂಗ್ ಇದು ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಯಾವ ರೀತಿಯಲ್ಲಿ ಕಲಿಸಬೇಕು ಹಳೆ ನೀತಿಯಲ್ಲಿ ಸಾಕಷ್ಟು ನ್ಯೂನತೆಗಳಿತ್ತು 34 ವರ್ಷ ಆಗಿದೆ ಇವತ್ತು ನಿಜವಾದ ಸಮಾನ ಶಿಕ್ಷಣ ನಮ್ಮ ಸಮಾಜ ಕೊಡಬೇಕು ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಬೇಕು ಸಮಾನತೆಯನ್ನು ತರಬೇಕು ಎಲ್ಲ ವರ್ಗದ ಎಲ್ಲ ಜನರಿಗೂ ಬಡವ ಬಲ್ಲಿಗ ಅಂತ ಒಂದು ತಾರತಮ್ಯವಿಲ್ಲದೆ ಸಮಾನ ಶಿಕ್ಷಣ ಸಿಗಬೇಕು ಸಮಾನತೆ ಸಿಗಬೇಕು ಗುಣಮಟ್ಟದ ಶಿಕ್ಷಣ ಸಿಗಬೇಕು ಈಗ ಶಿಕ್ಷಣ ಸಿಗ್ತಿದೆ ಆದರೆ ಗುಣಮಟ್ಟದ ಶಿಕ್ಷಣ ಸಿಗ್ತಿಲ್ಲ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಈ 3ನೇ ರಾಷ್ಟ್ರೀಯ ಶಿಕ್ಷಣ ನೀತಿ ಏನೋ ನರೇಂದ್ರ ಮೋದಿಯವರು ಹೊಸ ಇದುವರೆಗೂ ಇಲ್ಲದ ಶಿಕ್ಷಣ ನೀತಿ ತಂದಿದ್ದಾರೆ ಅಂತಲ್ಲ ಇದು 3ನೇ ರಾಷ್ಟ್ರೀಯ ಶಿಕ್ಷಣ ನೀತಿ ಇದು ಹಾಗಾಗಿ ಇದೆಲ್ಲ ಅವ್ರ ಕಡೆ ಈ ವಿಚಾರದಲ್ಲಿ ರಾಜಕೀಯ ಪ್ರೇರಿತವಾಗಿ ಯಾವ ಒಂದು ಗಮನವನ್ನು ಕೊಡದೆ ಯಾವ ಒಂದು ತಯಾರಿಗಳನ್ನು ಮಾಡದೆ ಯಾವ ಒಂದು ಅಧ್ಯಯನವನ್ನು ಮಾಡದೆ ಯಾವ ಒಂದು ಚರ್ಚೆಗಳನ್ನು ಮಾಡದೆ ಯಾವ ಒಂದು ಸಲಹೆ ಸೂಚನೆ ಪಡೆಯದೆ ಏಕಾಏಕಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಕೊನೆಗೊಳಿಸ್ತೀವಿ 23ರಿಂದ 24ರಿಂದ ರಾಜ್ಯ ಶಿಕ್ಷಣ ನೀತಿ ತರ್ತೀವಿ ಸ್ಟೇಟ್ ಎಜುಕೇಶನ್ ಪಾಲಿಸಿ ತರ್ತೀವಿ ಅಂತ ಹೊರಟಿರುವಂತ ಈ ರಾಜ್ಯ ಸರ್ಕಾರದ ಪ್ರಯತ್ನಗಳು ನಿಜಕ್ಕೂ ಖಂಡನೀಯ ಎಲ್ಲೊಂದ್ ಕಡೆ ಸರ್ಕಾರಗಳು ಬರುತ್ತೆ ಹೋಗುತ್ತೆ ಸರ್ಕಾರ ಬದಲಾವಣೆ ಆಗ್ತಿರುತ್ತೆ ಆದ್ರೆ ಈ ರೀತಿ ನೀತಿಗಳಲ್ಲಿ ಚೆಲ್ಲಾಟ ಆಡುವಂಥದ್ದು ಬೇಜವಾಬ್ದಾರಿತನದಿಂದ ನಡ್ಕೊಳ್ಳುವಂತ ಸರ್ಕಾರ ಕರ್ನಾಟಕ ಇತಿಹಾಸದಲ್ಲಿ ಎಂದೂ ಕಂಡಿರಲಿಲ್ಲ ಕರ್ನಾಟಕದ ಇತಿಹಾಸದಲ್ಲಿ ಈಗಾಗಲೇ ರಾಷ್ಟ್ರೀಯ ಶಿಕ್ಷಣ ನೀತಿ ಉನ್ನತ ಶಿಕ್ಷಣದಲ್ಲಿ ಅನುಷ್ಠಾನ ಆಗಿ 3 ವರ್ಷ ಕಾಲ ಆಗಿದೆ 3 ವರ್ಷ ಆಗಿದೆ ಯಶಸ್ವಿಯಾಗಿ ಅನುಷ್ಠಾನ ಆಗ್ತಿದೆ ಈಗಿನ ಹೊಸದಾಗಿ ಏನೊಂದು ನಮ್ಮ ಪ್ರಾಥಮಿಕ ಶಿಕ್ಷಣ ಸಚಿವರು ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ಇಪಿ ಅಂದ್ರೆ ನಾರ್ತ್ ಇಂಡಿಯನ್ ಎಜುಕೇಶನ್ ಪಾಲಿಸಿ ನಾಗ್ಪುರ್ ಎಜುಕೇಶನ್ ಪಾಲಿಸಿ ಅಂತ ಅದನ್ನ ವಿಶ್ಲೇಷಣೆ ಮಾಡುವಂಥದ್ದಾಗಿದೆ ಎಕ್ಸ್ಪ್ಯಾನ್ಷನ್ ಆಫ್ ಎನ್ಇಪಿ ಅಂದ್ರೆ ನಾರ್ತ್ ಇಂಡಿಯನ್ ಎಜುಕೇಶನ್ ಪಾಲಿಸಿ ನಾಗ್ಪುರ್ ಎಜುಕೇಶನ್ ಪಾಲಿಸಿ ಅಂತ ಕರೀತಾರೆ ಈಗ ಇವರು ಮಾಡಿರುವಂತ ಸಮಿತಿ ಯಾರು ಯಾವ ಊರಿನವರು ರಾಜ್ಯ ಶಿಕ್ಷಣ ನೀತಿ ಮಾಡಲಿಕ್ಕೆ ಆಯ್ಕೆ ಮಾಡಿರೋ ಭಾರತೀಯರು ಅಂತ ನಾವು ಹೇಳೋದು ಭಾರತೀಯರಲ್ಲಿ ಎಲ್ಲರೂ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲರೂ ಒಂದು ಒಂದು ಶಿಕ್ಷಣ ನೀತಿಯಲ್ಲಿ ಮಾಡಿದರೆ ಸರಳವಾಗಿ ಸುಲಭವಾಗಿ ಎಲ್ಲಾ ದೇಶದಲ್ಲಿ ಈ ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗ್ತಾರೆ ಅಲ್ಲಿಂದ ಇಲ್ಲಿ ಬರ್ತಾರೆ ಬೇರೆ ವಿಶ್ವ ಮಟ್ಟದಲ್ಲಿ ಹೋಗುತ್ತೆ ಜಾಗತಿಕ ಮಟ್ಟದಲ್ಲಿದೆ ರಾಷ್ಟ್ರೀಯ ಮಟ್ಟದಲ್ಲಿದೆ ಇವತ್ತಿನ ರಾಜ್ಯ ಶಿಕ್ಷಣ ನೀತಿಯ ಅಧ್ಯಕ್ಷರಾಗಿ ಯಾರನ್ನು ತಗೊಂಡ್ಬಂದಿದ್ದಾರೆ ಯಾರು ಇವರು ಅಧ್ಯಕ್ಷರು ಯಾವ ಊರಿನವರು ಏನ್ ಶಿವಮೊಗ್ಗದವರ ಮೈಸೂರಿನವರ ಬೆಂಗಳೂರಿನವರ ನಾರ್ತ್ ಇಂಡಿಯನ್ ಎಜುಕೇಶನ್ ಪಾಲಿಸಿ ಅಂತ ಹೇಳಿದ್ರಲ್ಲ ಮತ್ತೆ ಇಲ್ಲಿ ಸಮಿತಿಯಲ್ಲಿ ಎಷ್ಟು ಜನ ರಾಜ್ಯದವರು ಇದ್ದಾರೆ ಎಷ್ಟು ಜನ ಹೊರರಾಜ್ಯವರು ಇದ್ದಾರೆ ಮತ್ತೆ ಈ ಸಲಹೆ ಸೂಚನೆಯನ್ನ ಪಡೀಲಿಕ್ಕೆ ಯಾವ ಮಾರ್ಗದಂಡ ಇಟ್ಕೊಂಡಿದ್ದಾರೆ ಯಾರನ್ನ ಆಯ್ಕೆ ಮಾಡದ ಸಲಹೆ ಸೂಚನೆ ಕೊಡ್ಲಿಕ್ಕೂ ಆಯ್ಕೆ ಈ ಸರ್ಕಲ್ ನೀವು ನೋಡಬೇಕು ಆಯ್ಕೆ ಮಾಡ್ಕೊಂಡು ಹೆಸರುಗಳು ಯಾರ್ಯಾರ ಸಲಹೆ ಸೂಚನೆ ಕೊಡ್ಬೇಕು ಅಂತ ಆಯ್ಕೆ ರಾಜ್ಯ ಶಿಕ್ಷಣ ನೀತಿಯನ್ನ ಮಾಡುವಂತ ಕಚೇರಿ ಎಲ್ಲಿದೆ ಅಂತ ಗೊತ್ತಿಲ್ಲ ನಮಗೆ ಅದಕ್ಕೊಂದು ಇಮೇಲ್ ಇದೆಯಾ ಅಂತ ಗೊತ್ತಿಲ್ಲ ಸಲಹೆ ಕೊಡೋದು ಹೇಗೆ ಸಲಹೆ ಎಲ್ಲಿಂದ ಕೊಡೋದು ಕಚೇರಿ ಎಲ್ಲಿದೆ ಅಂತ ಗೊತ್ತಿಲ್ಲ ಸೊ ಈ ರೀತಿ ವ್ಯಕ್ತಿಗಳನ್ನ ಆಯ್ಕೆಯನ್ನ ಮಾಡಿ
ಆ ಮಾಹಿತಿಯನ್ನು ಮಾಡಿರುವಂತ ವ್ಯಕ್ತಿಗಳಿಂದ ಸಲಹೆ ಸೂಚನೆ ಬೇರೆಯವರು ಯಾರು ಭಾಗವಹಿಸೋಗಿಲ್ಲ ಮತ್ತು ಕರ್ನಾಟಕದವರೇ ಮೇನ್ ಎಸ್ಸಿಪಿ ನಲ್ಲಿ ಎಜ್ಜೆ ಇದ್ದಾರೆ ಅಂತ ನೋಡಬೇಕು ಸೊ ಈ ರೀತಿ ಯಾವ ಒಂದು ಕಾರಣವಿಲ್ಲದೆ ವಿನಾಕಾರಣವಾಗಿ ರಾಷ್ಟ್ರೀಯ ಶಿಕ್ಷಣ ನೀತಿಯ ವಿರುದ್ಧವಾಗಿ ಇವರು ಏನೇ ಪ್ರಯತ್ನ ಮಾಡಿದ್ರು ಏನು ಆಗಲ್ಲ ಇವರು ಯುಜಿಸಿ ಗೈಡ್ ಲೈನ್ಸ್ ವಿರುದ್ಧವಾಗಿ ಏನನ್ನೂ ಮಾಡಲಿಕ್ಕೆ ಆಗಲ್ಲ ಇವರು ಹೇಳ್ತಿದ್ದಾರೆ ಕೇರಳ ರಾಜ್ಯ ಬೇರೆ ಪ್ರತ್ಯೇಕವಾಗಿ ಶಿಕ್ಷಣ ನೀತಿ ಅವರು ಏನು ಹೇಳಿದ್ರು ನೋಡಿ ಯುಜಿಸಿ ಅವರು ಏನು ಹೇಳ್ತಾರೆ ಅದನ್ನೇ ಮಾಡ್ತೀನಿ ಅಂತ ಹೇಳಿದ್ದಾರೆ ಬೇರೆ ಏನು ಮಾಡ್ತೀನಿ ಅಂತ ಹೇಳಿಲ್ಲ ಬೇರೆ ಏನು ಮಾಡ್ಲಿಕ್ಕೆ ಆಗುತ್ತಾ ಇವರು ಹುಡುಗಾಟಕ್ಕೆ ತಿಳುವಳಿಕೆ ಇದುವರೆಗೂ ಹೇಳ್ತಿದ್ರು ಹೇಳಿಕೆ ಶಿಕ್ಷಣ ಸ್ಟೇಟ್ ಲಿಸ್ಟ್ ಅಲ್ಲಿ ಬರ್ತದೆ ಅಂತ ಇವರು ಜವಾಬ್ದಾರಿ ಸ್ಥಾನದಲ್ಲಿ ಇರೋರು ಶಿಕ್ಷಣ ಸ್ಟೇಟ್ ಲಿಸ್ಟ್ ಅಲ್ಲಿ ಬರುತ್ತೆ ಅಂತ ಹೇಳಿಕೆ ಕೊಟ್ಟಿರೋ ತಮಗೆಲ್ಲ ನೋಡಿದಿರ ಆಯ್ತು ಇವತ್ತು ನಮ್ಮ ರಾಜಕಾರಣಿಗಳೆಲ್ಲ ನಡೆಸ್ತಾ ಇದಾರಲ್ಲ ಸಿಬಿಎಸ್ಇ ಸ್ಕೂಲ್ ಐಸಿಎಸ್ಇ ಸ್ಕೂಲ್ ಅಲ್ಲೇನು ಎಸ್ಸಿಪಿ ಇರುತ್ತಾ ಅಲ್ಲಿರೋದು ಎನ್ಇಪಿನೇ ಬಡೂರ್ ಮಕ್ಕಳು ಸರ್ಕಾರಿ ಶಾಲೆ ಮಕ್ಕಳಿಗೆ ಅನ್ಯಾಯ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗಿ ಮಾಡುವಂಥದ್ದು ಇವತ್ತು ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕೆ ಈ ಸರ್ಕಾರದಿಂದ ಏನು ಪ್ರಯತ್ನ ಆಗಿದೆ ಒಂದೇ ಒಂದು ನ್ಯಾಯಪೇಸದ ಪ್ರಯತ್ನ 30,000 ಕೋಟಿ ಬರಿ ಪ್ರಾಥಮಿಕ ಪ್ರೌಢ ಶಿಕ್ಷಣದಲ್ಲಿ ಪದವಿ ಪೂರ್ವ ಶಿಕ್ಷಣಕ್ಕೆ 30,000 ಕೋಟಿ ಖರ್ಚು ಮಾಡ್ತಿದ್ದಾರೆ ಗುಣಮಟ್ಟ ಎಲ್ಲಿದೆ ಫೌಂಡೇಶನ್ ಲಿಟರಸಿ ಅಂಡ್ ನ್ಯೂಮರಸಿ ಅಂತ 8ನೇ ಕ್ಲಾಸ್ ನಲ್ಲಿ ಗೊತ್ತಿರಬೇಕಾಗಿರುವಂತ ಒಂದು ಶಿಕ್ಷಣ ಓದಲಿಕ್ಕೆ ಬರೀಲಿಕ್ಕೆ ಗಣಿತವನ್ನ ಕಲಿಯುವಂತ ಮಟ್ಟದ್ದು 8ನೇ ಕ್ಲಾಸ್ ನಲ್ಲಿ ಕಲಿಬೇಕಾಗಿರುವಂತ ಮಟ್ಟದ್ದು 8ನೇ ಕ್ಲಾಸ್ ನಲ್ಲಿ ನೀವು ನೋಡಿದ್ರು ಸಿಗಲ್ಲ ಸೊ ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಗುಣಮಟ್ಟ ಅಂತ ಎಸ್ಆರ್ ರಿಪೋರ್ಟ್ ಗಳು ನೋಡಿ ಎಸ್ಆರ್ ರಿಪೋರ್ಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗುತ್ತೆ ಕರ್ನಾಟಕದಲ್ಲಿ ಗುಣಮಟ್ಟದ ಶಿಕ್ಷಣ ಏನ್ ಕೊಡ್ತಾ ಇದ್ದಾರೆ ಅಂತ ಸೊ ಇಂಥದ್ದು ಯಾವುದು ಚರ್ಚೆ ಗುಣಮಟ್ಟದ ಏನು ಮಾತಾಡಿಲ್ಲ ಪ್ರಸ್ತುತವಾಗಿರುವಂತಹ ವಿಚಾರಗಳನ್ನೇ ಮಾತಾಡಿಲ್ಲ ಹಾಗಾಗಿ ಇವತ್ತೆಲ್ಲವೂ ಅಜ್ಞಾನಿಗಳಾಗಿ ಅವೈಜ್ಞಾನಿಕವಾಗಿ ರಾಜ್ಯದ ಹಿತಕ್ಕೆ ಧಕ್ಕೆ ಬರುವಂತ ರೀತಿಯಲ್ಲಿ ಇವತ್ತು ಹೋಗಿ ಬೇರೆ ಬೇರೆ ಕಡೆ ಭಾಷಣ ಮುಖ್ಯಮಂತ್ರಿಗಳು ಕೊಡ್ತಿರ್ತಾರೆ ನಾವು ವಿಶ್ವ ಮಟ್ಟದ ವ್ಯವಸ್ಥೆಗಳನ್ನ ಶಿಕ್ಷಣವನ್ನ ಕೊಡ್ತೀವಿ ಅಂತ ಈ ಪ್ರತಿಭೆಯಲ್ಲಿಂದ ಬಿಲ್ಡ್ ಮಾಡ್ತೀರಾ ವಿಶ್ವ ದರ್ಜೆಯ ಆವಿಷ್ಕಾರ ವಿಜ್ಞಾನ ತಂತ್ರಜ್ಞಾನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಎಲ್ಲಿಂದ ಕೊಡ್ತಾ ಇದ್ದಾರೆ ಒಂದೇ ಒಂದು ಪ್ರತಿಷ್ಠಿತವಾದಂತ ಒಂದು ಸಂಸ್ಥೆ ಸರ್ಕಾರದಲ್ಲಿ ಇದೆಯಾ ಅಂತ ಒಂದೇ ಒಂದು ಹೇಳಿ ಒಂದೇ ಒಂದು ಹೆಸರುವಾಸಿಗೆ ಸರ್ಕಾರ ಮಾಡಿರುವಂತ ಸಂಸ್ಥೆ ಜಗತ್ ಜಾಹೀರಾಗಿದೆ ವಿಶ್ವ ದರ್ಜೆಯ ಶಿಕ್ಷಣ ಸಂಸ್ಥೆಯನ್ನ ನಾವು ಕಟ್ಟಿದೀವಿ ಒಂದೇ ಒಂದು ಪಬ್ಲಿಕ್ ಯೂನಿವರ್ಸಿಟಿ ಆ ಪರಿಸ್ಥಿತಿಗೆ ಹೋಗ್ತಿದೆ ಇದು ಯಾವ್ದಾರ ಒಂದು ಅವಲೋಕನ ಮಾಡ್ಕೊಂಡಿದ್ದಾರ ಒಂದೇ ಒಂದು ಅವಲೋಕನ ಮಾಡ್ಕೊಂಡಿಲ್ಲ ಒಂದು ವಿಚಾರ ನೋಡ್ಕೊಂಡಿಲ್ಲ ಇವತ್ತು 21ನೇ ಶತಮಾನ ಅಂದ್ರೆ ಜ್ಞಾನದ ಶತಮಾನ ಇವತ್ತು ಏನೇ ಸಂಪಾದನೆ ಆಗ್ತಿರುವಂತದ್ದು ಜ್ಞಾನ ಆಧಾರಿತವಾಗಿ ಸರಸ್ವತಿ ಎಲ್ಲಿದೆಯೋ ಲಕ್ಷ್ಮಿಯಲ್ಲಿ ಬರ್ತಿದೆ ಸರಸ್ವತಿ ಎಲ್ಲಿದೆಯೋ ಲಕ್ಷ್ಮಿಯಲ್ಲಿದೆ ಮಕ್ಕಳನ್ನೇ ಆಸ್ತಿಯಾಗಿ ಮಾಡಬೇಕು ಹಾಗಾಗಿ ಬಡಸ್ತನ ತಾರತಮ್ಯ ಹಿಂದುಳಿದ ಮತ್ತೊಬ್ಬ ಬಡವ ಅನ್ನೋಂತ ಯಾವುದೇ ತಾರತಮ್ಯ ಇಲ್ಲದೆ ಪ್ರತಿಯೊಬ್ಬರು ಬದುಕಿ ಬಾಳ್ಲಿಕ್ಕೆ ಒಳ್ಳೆ ಉತ್ತಮವಾಗಿ ತಮ್ಮ ಕನಸುಗಳನ್ನ ನನಸು ಮಾಡ್ಕೊಳ್ಳಕ್ಕೆ ಸಮಾಜದ ಎಲ್ಲಾ ಸಮಸ್ಯೆಗಳನ್ನ ಏನು ಹವಾಮಾನದ ಸಮಸ್ಯೆಗಳಾಗ್ಲಿ ಈ ಕಾಲದ ತಂತ್ರಜ್ಞಾನಗಳಾಗ್ಲಿ ಎಮರ್ಜಿಂಗ್ ಟೆಕ್ನಾಲಜಿ ಆಗ್ಲಿ ಸುಸ್ಥಿರತೆ ಆಗ್ಲಿ SDG 30 ಆಗ್ಲಿ ಎಲ್ಲ ಅಚೀವ್ ಆಗ್ಬೇಕು ಅಂದ್ರೆ ಗುಣಮಟ್ಟದ ಶಿಕ್ಷಣದ ಮೂಲಕ ಅದು ರಾಷ್ಟ್ರೀಯ ಶಿಕ್ಷಣ ನೀತಿ 6 ವರ್ಷ ಕಾಲ ಗ್ರಾಮ ಮಟ್ಟದಿಂದ ಹಿಡಿದು ಈ ಪ್ರತಿಯೊಬ್ಬರ ಸಲಹೆ ಸೂಚನೆಯನ್ನ ಪಡೆದು ಕೌಶಲ್ಯತೆ ಗುಣಮಟ್ಟದ ಶಿಕ್ಷಣ ತಂತ್ರಜ್ಞಾನ ಎಲ್ಲವನ್ನು ಒಳಪಡಿಸಿ ಕಲಿಯುವಂತದ್ದು ಕಲಿಸೋದ್ರಲ್ಲಿ ಬಹಳ ದೊಡ್ಡ ಸುಧಾರಣೆಗಳನ್ನ ತರುವಂತದ್ದಾಗಿದೆ